ಹೌದು. ಅಶೋಕ್ ಫಸ್ಟು ಟೇಕಪ್ ಆಗೋರ ಕೇಳಿ, ಅಶೋಕು 6 ತಿಂಗಳಾಗಿದೆ ವಿರೋಧ ಪಕ್ಷ ನಾಯಕನ ಜವಾಬ್ದಾರಿ ತಗೊಳ್ಳೋದಕ್ಕೆ. ಮೊದಲನೇ ಸದನ, ಸದನ ಮುಗಿಲಿ, ಮುಗಿದ ಮೇಲೆ ಏನು ಹೇಳ್ತಾರೆ ಕೇಳಪ್ಪ. ಹೇಳ್ದನಲ್ಲ, ನಾವು ಭಾಳ ಸ್ಪಷ್ಟವಾಗಿ ರೈತರ ಜೊತೆ ನಿಂತಿದ್ದೀವಿ. ರೈತರಿಗೆ ಅನೇಕ ಯೋಜನೆ ಕೊಟ್ಟಿದ್ದೀವಿ, ಕಾರ್ಯಕ್ರಮ ಕೊಟ್ಟಿದ್ದೀವಿ. ಬರಗಾಲದ ಹಿನ್ನೆಲೆಯಲ್ಲಿ ಏನೆಲ್ಲ ರೈತರ ಕಷ್ಟದಲ್ಲಿ ಸ್ಪಂದಿಸ್ಬೋದು ಅದನ್ನೆಲ್ಲ ಮಾಡಿದ್ದೀವಿ. ಪಾಪ ಏನೂ ವಿಚಾರ ಇಲ್ಲದೆ ಇದ್ದಾಗ ಅಶೋಕರು ಮತ್ತು JDS ಬಿ ಜೆ ಪಿಯವರು ಸರ್ಕಸ್ ಮಾಡ್ತಾವ್ರೆ, ಏನೋ ಕಟ್ಟಾಕ್ತೀವಿ. ನಮ್ಮನ್ನೇನು ಕಟ್ಟಾಕೋದು, ಬಿಟ್ಟಾಕಿವ್ರು ಇಲ್ಲಿ ಪಾಪ ಸೈತ. ಪಾಪ ಅವ್ರು ಯಾರು, ಈಗ ಜನತಾದಳದವರು ಬಿ ಜೆ ಪಿಯವರು ವರ್ಗಾವಣೆನೆ ಮಾಡಿಲ್ಲ ರೀ, ಅವ್ರಿಗೆ ಗೊತ್ತೇ ಇಲ್ಲ ಏನು, ನಾವು ಮಾತ್ರ ಮಾಡಿದ್ದೀವಿ. ಸರಿ, ರಾಜ್ಯ ಚುನಾವಣೆ ಬಳಿಕ ಈಗ ಒಂದು ಟಾಕ್ ಬರ್ತಾ ಇರುವಂಥದ್ದು ಅಂದರೆ ದೇಶದಲ್ಲಿ 17 ರಾಜ್ಯಗಳಲ್ಲಿ ಬಿ ಜೆ ಪಿ ಇರುವಂಥದ್ದು, 4 ರಾಜ್ಯಗಳಲ್ಲಿ ಕಾಂಗ್ರೆಸ್ ಇರುವಂಥದ್ದು, ಇದು ಮುಂಬರುವಂಥ ಚುನಾವಣೆಯಲ್ಲಿ ಪರಿಣಾಮ ಬೀರುತ್ತೆ? ಒಂದು ನಿಮಿಷ, ತೆಲಂಗಾಣದಲ್ಲಿ ಏನಿತ್ರಿ, ಕಳೆದ 15 ವರ್ಷದಿಂದ ನಾವು 0 ಅಲ್ಲಿ. ಕೆಲವು ಕ್ಷೇತ್ರದಲ್ಲಿ ಕಾರ್ಯಕರ್ತರೇ ಇಲ್ಲ ಅನ್ನೋ ಮಟ್ಟಕ್ಕೆ ಮಾತಾಡ್ತಿದ್ರು, ನಮ್ಮನ್ನು ಅಲ್ಲಿ ಎಂಟ್ರಿ ಆಗಲಿಕ್ಕೆ ಅವಕಾಶ ಇಲ್ಲ ಅಂತಿದ್ರು. ಏನಾಯ್ತು ರೀ ರಿಸಲ್ಟು ನೋಡಿರಿ, ಎಷ್ಟು ರಾಜ್ಯ ಇದೆ ಇಷ್ಟು ರಾಜ್ಯ ಇಲ್ಲ ಅಂತ ಬರಲ್ಲ. ಸೊ ಜನ ತೀರ್ಮಾನ ಮಾಡಿದರೆ ಏನು ಬೇಕಾದ್ರೂ ಬದಲಾವಣೆ ಮಾಡೋಕ್ಕೆ ಸಾಧ್ಯ ಅನ್ನೋದನ್ನು ತೆಲಂಗಾಣದ ಮೂಲಕ ಜನರು ತೀರ್ಮಾನವನ್ನು ಬಿಟ್ಟಿದ್ದಾರೆ. ಇವತ್ತು ಏನಂತಿದ್ರು ಅವರು, ಕಾಂಗ್ರೆಸ್ ಮುಕ್ತ ಭಾರತ ಮಾಡ್ತೀನಿ ಅಂತಿದ್ರು. ಮಾಡಲಿಕ್ಕಾಗತ್ತಾ? ಮಾಡಿದ್ರ ಈಗ ಸೌತಲ್ಲಿ ಇರ್ತಕ್ಕಂಥ 5 ರಾಜ್ಯಗಳು ಸಕ್ ಬಿ ಜೆ ಪಿಗೆ ಪೂರ್ಣ ಪ್ರಮಾಣದಲ್ಲಿ ಬಾಗಿಲು ಕ್ಲೋಸ್ ಮಾಡಿದ್ದಾರೆ. ಪ್ರಾರಂಭ ಇಲ್ಲಿಂದ ಸ್ಟಾರ್ಟ್ ಆಗಿದೆ, ಸೌತಿಂದ. ಕರ್ನಾಟಕದಿಂದ ಸ್ಟಾರ್ಟ್ ಆದರೆ ಡೆಲ್ಲಿವರೆಗೂ ಮುಟ್ಟುತ್ತೆ ಅನ್ನೋದು ಇಂದಿನಿಂದ ಪದ್ಧತಿ. 100 ಪಾರ್ಲಿಮೆಂಟಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರುತ್ತೆ. ಏನು ಇಂಡಿಯಾ ನಾವು ಸಂಘಟನೆ ಇದೆ, ಕಾಂಗ್ರೆಸ್ಸು ಮತ್ತು ಇತರೆ ಪ್ರಾದೇಶಿಕ ಪಕ್ಷಗಳು ಒಟ್ಟಿಗೆ ಇದೆ, ಇದ್ರ ರಿಸಲ್ಟ್ ಬರುತ್ತೆ. ಸರ್, ಪಾರ್ಲಿಮೆಂಟಲ್ಲಿ ನೀವು ಅಧಿಕಾರ ಬರ್ತೀವಿ ಅಂತ ಹೇಳ್ತೀರಿ, ಆದರೆ ವಿಜಯೇಂದ್ರ ಅವರು ಹೇಳ್ತಾರೆ ಧೂಳಿ ಪಡ ಮಾಡ್ತೀವಿ. ಹೇಳ್ದಲ್ಲೇ ಅಧ್ಯಕ್ಷರು ಮತ್ತು ವಿರೋಧ ಪಕ್ಷ ನಾಯಕರು ಜವಾಬ್ದಾರಿ ಕೊಟ್ಟವ್ರೆ, ನನ್ನ ಕೈಯಲ್ಲಿ ಆಗಲ್ಲ ಅಂದರೆ ಅವ್ರನ್ನ ಮುಂದುವರಿಸ್ತಾರೇನ್ರಿ? ಸಹಜವಾಗಿ ಹೇಳ್ಬೇಕು, ರಾಜಕೀಯ ಪಕ್ಷಗಳ ತೀರ್ಮಾನ ಆಗುತ್ತೆ. ನಮ್ಮ ತೆಲಂಗಾಣದ ಫಲಿತಾಂಶ ಇಡೀ ದೇಶದ ಮೇಲೆ ಪರಿಣಾಮನೂ ಬೀರುತ್ತೆ. ಈ ಚುನಾವಣೆಗಿಂತ ಮೊದಲೇ ಬದಲಾವಣೆಯನ್ನು ಬಯಸಿದ್ದಾರೆ. ಇದು ನಿಮಗೆ ಬಹುಶಃ ಫಲಿತಾಂಶದ ನಂತರ ಗೊತ್ತಾಗುತ್ತೆ. ಪಾರ್ಲಿಮೆಂಟು ನಮ್ಗೆ ಒಳ್ಳೆ, ಅದೆಲ್ಲ ಚುನಾವಣೆ ಆದಮೇಲೆ ಹೇಳ್ತೀನಿ. ಹೌದು, ಇಂಡೈರೆಕ್ಟು ಡೈರೆಕ್ಟು ಯಾವಾಗಲೂ ಹೊಂದಾಣಿಕೆನೇ ಇರೋದು, ಅಷ್ಟೇನಿಲ್ಲ. ಬರಲಿ, ಬಂದರೆ ಕರ್ಕತೀವಿ. ಯಾರು ಬರ್ತಾರೆ ಅವ್ರನ್ನ ಕರ್ಕೊಳ್ಳಿ. ಬಂದಿದ್ದಾರಲ್ಲ ಇಬ್ರು, ಈಗ ನಮ್ಮ ಮಂಜುನಾಥ್ ಬಂದಿದ್ದಾರೆ. ನಮ್ಮ ಜಿಲ್ಲೆನಲ್ಲಿ ನೋಡೋಣ, ಇನ್ನೊಂದು ಲೀಡರ್ಗಳು ಬರ್ತಾರೆ, ಮಾಜಿ ಶಾಸಕರು ಅಂತ ನಾನೆಲ್ಲೂ ಹೇಳಿಲ್ಲ. ಅನೇಕ ಇಲ್ಲಲ್ಲಪ್ಪ, ಯಾರೋ ಒಬ್ಬಿಬ್ಬರು ಬರ್ಬೋದು ಮತ್ತು ರೈತರು ಇದು ಪ್ರಮುಖವಾದಂಥ ಲೀಡರ್ಗಳು ಬರ್ಬೋದು ಅಂತ ಹೇಳಿದ್ದೀನಿ. ಮಾಜಿ ಶಾಸಕರುಗಳು ಬಂದ್ರೂ ತಗೊಳ್ಳೋಣ.